ಹಾಯ್ ಹೆಲೋ ನಮಸ್ಕಾರ ಹುಬ್ಳಿ ಧಾರವಾಡ ಮಂದಿಗ ನಾನು ನಿಮ್ಮ ಆರ್ಜಿ ಮಾಧುರಿ ನನ್ ಜೊತೆ ಇದಾರ ಸಹನಾ. ಇವತ್ ನಾವ ಈಶ್ವರ್ ಡಿಜಿಟ್ರಾನಿಕ್ಸ್ ಗ ಬಂದೇವಿ. ಈಶ್ವರ್ ಡಿಜಿಟ್ರಾನಿಕ್ಸ್ ಅವರ ಒನ್ ಅಂಡ್ ಓನ್ಲಿ ಎಕ್ಸ್ಕ್ಲೂಸಿವ್ ಸ್ಯಾಮ್ಸಂಗ್ ಸ್ಟೋರ್ ನಮ್ ಗೋಕುಲ್ ರೋಡ್ ನಾಗ ಆಗೈತಿ. ಒಳಗ್ ಹೋಗಿ ನೋಡೋಣ ಏನೆಲ್ಲ ಐತಿ ಅಂತ. ಹಾಯ್ ಸ್ಟೂಡೆಂಟ್ಸ್, ಕೇಳ್ರಿ ಇಲ್ಲೇ ಈಶ್ವರ್ ಡಿಜಿಟ್ರಾನಿಕ್ಸ್ ಅವರು ಫೆಂಟಾಸ್ಟಿಕ್ 5% ಆಫರ್ ಇಟ್ಟಾರ ಆನ್ ಫೋನ್ಸ್, ಲ್ಯಾಪ್ಟಾಪ್ಸ್ ಅಂಡ್ ಟ್ಯಾಬ್ಸ್. ಮತ್ ನೀವೇನಾದ್ರು ಕಾರ್ಪೊರೇಟ್ ಎಂಪ್ಲಾಯ್ ಇದ್ರೆ ಡೋಂಟ್ ವರಿ, ನಿಮ್ಗೆ 5% ಆಫರ್ ಇರ್ತದೆ ಆನ್ ಯೋರ್ ಪರ್ಚೇಸಸ್. They have the latest S24 Ultra Mobile, S9 FE Tab and Galaxy Book 4 Pro at their store. So guys, if you are searching for a reliable, stylish and twin cooling plus with AI energy mode saving fridge, here it is. ಮನಿ ಒಳಗ ಮೂವಿ ನೋಡೋದಂದ್ರೆ ನನಗಂತೂ ಬಹಳ ಸೇರ್ತದೆ. ಸ್ಯಾಮ್ಸಂಗ್ ಅವ್ರದ್ದು ಲೇಟೆಸ್ಟ್ ನಿಯೋ ಕ್ಯೂ LED 8K ಟಿವಿ ನೋಡೋ ಎಕ್ಸ್ಪೀರಿಯನ್ಸ್ ಅನಾಹುತದ. ನೀವು ಸ್ಯಾಮ್ಸಂಗ್ ಸ್ಟೋರಿಗೆ ವಿಸಿಟ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಬಹುದು. Samsung now the latest AC with 23,000 micro holes wind free cooling is the new and latest in market. ಇದರ ಸ್ಪೆಷಾಲಿಟಿ ಏನಂದ್ರ ಇದು ಡೈರೆಕ್ಟ್ ವಿಂಡ್ ಪುಷ್ ಮಾಡಂಗಿಲ್ಲ, ಆದ್ರ ಈಕ್ವಲ್ ಅಮೌಂಟ್ ಆಫ್ ಕೂಲಿಂಗ್ ಎಲ್ಲಾ ಕಡೆನೂ ಬರ್ತೈತೆ. They have exciting offers throughout the year. Cashback offers up to 22% and 0% interest on all products. My options ಇರ್ತದ through Bajaj Finance and Samsung Finance. ಮತ್ತೇನ್ ವಿಚಾರ ಮಾಡ್ಲಿಕತ್ತೀರಿ? ಇವತ್ತ ಹುಬ್ಬಳ್ಳಿ ಗೋಕುಲ್ ರೋಡ್ ನಾಗಿರೋ ಸ್ಯಾಮ್ಸಂಗ್ ಸ್ಟೋರಿಗೆ ವಿಸಿಟ್ ಮಾಡ್ರಿ.